Hello everyone, welcome back to my channel. ಈ ವಿಡಿಯೋದಲ್ಲಿ ನಾವು ನವರಾತ್ರಿನ ಹೆಂಗೆ ಸೆಲೆಬ್ರೇಷನ್ ಮಾಡ್ತೋ ಮತ್ತು ವಿಜಯದಶಮಿ ಎಲ್ಲ ಹೆಂಗೆ ಸೆಲೆಬ್ರೇಷನ್ ಮಾಡ್ತೋ ಅಂತ ತೋರಿಸ್ತೀವಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾವು ನವರಾತ್ರಿಲಿ ಒಂದಿನ ಕಬ್ಬಾಳ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿ ಕಬ್ಬಾಳ್ಗೆ ಹೋದೋ. ಇಲ್ಲಿರೋದು ಕಬ್ಬಾಳಮ್ಮ ದೇವರು. ಯೂಶ್ವಲಿ ಸಂಡೇ ಮತ್ತು ಫ್ರೈಡೇ ತುಂಬ ರಶ್ ಇರುತ್ತೆ ಇಲ್ಲಿ. ಸೊ ನಾವು ಹೋಗಿತ್ತು ಥರ್ಸ್ಡೇ ಗುರುವಾರ. ಸೊ ತುಂಬ ಜನ ಇರಲಿಲ್ಲ. ಟ್ಯೂಸ್ಡೇ ಕೂಡ ತುಂಬ ರಶ್ ಇರುತ್ತೆ ಇಲ್ಲಿ. ಸೊ ನೀವು ಹೋಗ್ಬೇಕಾದ್ರೆ ನೀಟಾಗಿ ಪ್ಲಾನ್ ಮಾಡಿಕೊಂಡು ಹೋಗಿ. ಜನ ನಂಬಿರೋ ಪ್ರಕಾರ ಅಮಾವಾಸ್ಯೆ ಪೂಜೆಲಿ ತುಂಬ ದೇವರು ಪವರ್ಫುಲ್ ಇರುತ್ತೆ. ಸೊ ಅವತ್ತಿನ ದಿನ ತುಂಬ ರಶ್ ಕೂಡ ಇರುತ್ತೆ. ಆ್ಯಂಡ್ ಇಟ್ ಈಸ್ ಒನ್ ಆಫ್ ದ ಪವರ್ಫುಲ್ ಗಾಡ್. ತುಂಬ ಜನ ಅವ್ರು ಏನೇ ವಿಶ್ ಮಾಡಿಕೊಂಡ್ರು ಇಲ್ಲದು ಸಕ್ಸಸ್ ಆಗುತ್ತೆ. ಸೊ ನಾನು ದೇವ್ರ ಹತ್ರ ಪ್ರೇ ಮಾಡ್ತಿದ್ದೀನಿ. ಯಾರ್ಯಾರು ಈ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅವ್ರೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಮತ್ತು ಅವ್ರದ್ದೇನೆ ವಿಶ್ ಇದ್ರು ಅದೆಲ್ಲ ಬೇಗ ಸುಸಾಗಲಿ ಅಂತ. ಸೊ ನಾವು ಮಡ್ಲಕ್ಕಿ ಕೊಡೋಣ ಅಂತ ಅಂದ್ಕೊಂಡು ಫಸ್ಟ್ ಒಂದು ಪ್ಲೇಟ್ ತೊಗೋಬೇಕು. ಅದ್ರ ಮೇಲೆ ನೀವು ಒಂದು ಬ್ಲೌಸ್ ಪೀಸ್ ಹತ್ರ ನೀವು ಸೀರೆ ಬೇಕಾದ್ರೆ ಕೊಡ್ಬೋದು. ಆ ಸೀರೆ ಮೇಲೆ ನೀವು ಅರ್ಶಿನ ಕುಂಕುಮ ಸ್ವಲ್ಪ ಹೂವು ಹಾಕಿ ಅಕ್ಕಿ ಹಾಕಬೇಕು. ಅಕ್ಕಿಗೆ ಬಳೆ ಬೆಲ್ಲ ಮತ್ತು ಕೊಬ್ಬರಿ. ಕೊಬ್ಬರಿಲಿ ಒಂದರಲ್ಲಿ ನೀವು ಕಡಲೆ ಹಾಕಿರಬೇಕು. ಇನ್ನು ಅರ್ಧದ್ರಲ್ಲಿ ನೀವು ಖರ್ಜೂರ, ಕಲ್ಸಪ್ಪೆ, ದ್ರಾಕ್ಷಿ, ನೀವು ಯಾವುದೇ ಥರ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಬೋದು. ಮತ್ತು ಅರ್ಶಿನದ ಕುಂಕುಮ ಕೂಡ ಹಾಕಿರಬೇಕು. ಮತ್ತು ಹೂವು, ಹಣ್ಣು, ಎಲೆ, ಅಡಿಕೆ, ಕಾಣಿಕೆ ಇಟ್ಟು ದೇವ್ರಿಗೆ ನೀವು ಪೂಜೆ ಮಾಡಿಸ್ಬೋದು. ಅಥವಾ ನಿಮಗೂ ಏನಾದರೂ ಇನ್ನ ಕೊಡಬೇಕು ಅಂತ ಇದ್ದರೆ ನೀವು ಏನು ಬೇಕಾದರೂ ಅದಕ್ಕೆ ಆ್ಯಡ್ ಮಾಡ್ಬೋದು. ನಾವು 6 ಮೆಂಬರ್ಸ್ ಹೋಗಿದ್ದೋ. ನಮ್ಮ ಅಕ್ಕ, ನಾನು, ನಮ್ಮಮ್ಮ ಮತ್ತು 3 ಲಿಟಲ್ ಸಿಸ್ಟರ್ಸ್. ಅವರು ಎಲ್ಲರೂ ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ ಏನು ಮಾಡ್ತಿರ್ಬೋದು ನಮ್ಮ ಪ್ರಿಯಮ್ಮ ಅಂತ. ಸೊ ನನಗೂ ಫಸ್ಟ್ ಟೈಮ್ ಇಷ್ಟು ಡೀಟೇಲ್ ಆಗಿ ಗೊತ್ತಾಗಿದ್ದು ಏನೇನು ಕೊಡ್ತಾರೆ, ಏನೇನು ಮಾಡ್ತಾರೆ ಅಂತ. ಸೊ ನೀವು ಅದನ್ನೆಲ್ಲ ಇಟ್ಮೇಲೆ ಆ ಬಟ್ಟೆನ ಟೈಟಾಗಿ ಕಟ್ಟಬೇಕು. ಸೊ ನಾವು ಹೋಗಿದ್ದಿದ್ದು ನವರಾತ್ರಿ ಟೈಮ್ ಆಗಿದ್ದರಿಂದ ನಮ್ಮ ಅಕ್ಕ ಬೆಲ್ಲ ಎಲ್ಲ ತೊಗೊಬಂದಿದ್ರು. ಸೊ ಅಲ್ಲಿ ಬೆಲ್ಲದ ಆರತಿ ಮಾಡೋಕ್ಕೆ ಅಂತ. ನೀವು ತೊಗೊಂಡೋಗಿಲ್ಲ ಅಂದರೆ ಅಲ್ಲೇ ನಿಮಗೆ ಹೊರಗಡೆನೂ ಸಿಗುತ್ತೆ, ನೀವು ಅಲ್ಲೂ ಬೇಕಾದ್ರೆ ತೊಗೋಬೋದು. ನೀವು ಎಷ್ಟು ಬೇಕಾದ್ರೂ ಬೆಲ್ಲದ ಆರತಿ ಮಾಡ್ಬೋದು, ಲೈಕ್ 2, 4, 6 ಆ ಥರ. ಬರೀ ಬೆಲ್ಲದ ಆರತಿ ಅಂತ ಅಲ್ಲ, ನಿಂಬೆಹಣ್ಣು ಆರತಿ ಮಾಡೋರು ಇರ್ತಾರೆ. ಸೊ ನಿಮ್ಗೆ ಯಾವ್ದು ಅಂದ್ಕೊಂಡಿರ್ತೀರಾ ಅದನ್ನು ನೀವು ಮಾಡ್ಬೋದು. ಸೊ ಫಸ್ಟು ಮಾಡಬೇಕಾದ್ರೆ ನೀವು ಒಂದು ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಅದು ನೀಟಾಗಿ ಸ್ಪ್ರೆಡ್ ಮಾಡಿ ನೀವು ಅದ್ರ ಮೇಲೆ ಬೆಲ್ಲ ಇಟ್ಕೊಬೇಕು. ನೀವು ಎಷ್ಟು ಬೆಲ್ಲ ಇಡ್ತೀರಾ ಅಷ್ಟು. ಆ ಬೆಲ್ಲಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೆ ಹೂ ಇಟ್ಟು ಮತ್ತು ಆ ಹೋಲ್ಸ್ ಏನಾದರೂ ಇದ್ದರೆ ನೀರು ತೊಗೊಂಡಿದ್ದಂಥ ಬೆಲ್ಲದಲ್ಲಿ ಥರ ಬತ್ತಿ ಇಟ್ಟು ಅದಕ್ಕೆ ಒಳಗಡೆ ತುಪ್ಪ ಹಾಕ್ಬಿಟ್ಟು ಸೊ ಅದಕ್ಕೆ ನೀವು ಎಲೆ, ಅಡಿಕೆ, ಹಣ್ಣು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಸೊ ನವರಾತ್ರಿ ಟೈಮಲ್ಲಿ ಎಲ್ಲ ಹೆಣ್ಣದೇವರು ತುಂಬ ಪವರ್ಫುಲ್ ಇರುತ್ತೆ. ಸೊ ಆ ಟೈಮಲ್ಲಿ ದೀಪ ಹಚ್ಚಿದ್ರೆ ನಿಂಬೆಹಣ್ಣು ದೀಪ ಆಗಿರ್ಬೋದು ಅಥವಾ ಬೆಲ್ಲದ ದೀಪ ಆಗಿರ್ಬೋದು ತುಂಬ ಒಳ್ಳೆಯದಾಗುತ್ತೆ. ಒಂದು ಪಾಸಿಟಿವ್ ಮೈಂಡ್ ಸೆಟ್ ಅಷ್ಟೇ. ಸೊ ನಿಮಗೂ ಆ ಥರ ಏನಾದರೂ ಪಾಸಿಟಿವಿಟಿ ಅಥವಾ ಒಳ್ಳೆಯದಾಗಬೇಕು ಅಂತಿದ್ರೆ ನೀವು ಕೂಡ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ದೀಪ ಹಚ್ಚಿದ ಮೇಲೆ ನಿಮ್ಗೆ ಏನು ವಿಶ್ ಇರುತ್ತೆ ಅದನ್ನು ನೀವು ವಿಶ್ ಮಾಡಿಕೊಂಡು ದೇವ್ರ ಹತ್ರ ಪ್ರೇ ಮಾಡಿಕೊಂಡು ದೇವರಿಗೆ ಪೂಜೆ ಸಲ್ಲಿಸ್ಬೇಕು. ಸೊ ಸರ್ವ ಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸುಖವಾಗಿರಲಿ ಅಂತ ದೇವ್ರ ಹತ್ರ ಬೇಡ್ಕೊ, ನಾವು ಎಲ್ಲ ಚೆನ್ನಾಗಿರೋಣ ಅಂತ ಹೇಳ್ತಾ ದೇವ್ರಿಗೆ ಅವ್ರು ಪೂಜೆ ಮಾಡಿದ್ರು. ಆ್ಯಂಡ್ ನವರಾತ್ರಿ ಟೈಮಲ್ಲಿ ದೇವ್ರಿಗೆ ಒಂದೊಂದು ದಿನ ಒಂದೊಂದು ಅಲಂಕಾರ ಮಾಡ್ತಾರೆ 9 ದಿನಗಳ ಕಾಲ. ಸೊ ನಾವು ಹೋಗಿದ್ದ ದಿನ ಸ್ಕಂದ ಅಲಂಕಾರ ಮಾಡಿದ್ರು, ಸ್ಕಂದ ಮಾತೆ. ಸೊ ನೀವು ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು ದೇವ್ರ ಮೇಲೆ ಒಂದು ಚಿಕ್ಕ ಮಗು ಕೂತಿದೆ, ಅದೇ ಸ್ಕಂದ. ಅದರಲ್ಲಿ ಅಲಂಕಾರ ಇತ್ತು, ಲೈಕ್ ಯಾವ ಥರ ತಾಯಿ ಮಗು ಇರುತ್ತೆ ಆ ಥರ. ಸೊ ಇದು ನವರಾತ್ರಿ ಟೈಮಲ್ಲಿ ಒಂದು ಟೈಪ್ ಆಫ್ ಅಲಂಕಾರ ಆಗಿರುತ್ತೆ. ಸೊ ಮೊದಲನೇ ದಿನ ದೇವರಿಗೆ ಶೈಲಪುತ್ರಿ ಅಲಂಕಾರ ಮಾಡಿರ್ತಾರೆ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಗಂಟ, ನಾಲ್ಕನೇ ದಿನ ಕುಷ್ಮಾಂಡ, ಐದನೇ ದಿನ ಸ್ಕಂದ ಮಾತ. ನಾವು ಹೋಗಿದ್ದ ದಿನ 5ನೇ ದಿನ ಆಗಿತ್ತು. ಸೊ 6ನೇ ದಿನ ಕಾತ್ಯಾಯಿನಿ, 7ನೇ ದಿನ ಕಾಳರಾತ್ರಿ, 8ನೇ ದಿನ ಮಹಾಗೌರಿ, 9ನೇ ದಿನ ಸಿದ್ಧಿದಾತ್ರಿ. ಸೊ ಇದೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ವಾಪಸ್ ಹೊರಟು. ಸೊ ಆಲ್ರೆಡಿ ನಾವು ಮನೆಗೆ ಹೋಗ್ಬೇಕಾದ್ರೆ ಮಳೆ ಬರೋ ಥರ ಇತ್ತು. ಆ್ಯಂಡ್ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಮನೆಗೆ ಬಂದಮೇಲೆ ನಾವು ಸಂಜೆ ದೇವರಿಗೆ ಅಂದರೆ ಲಕ್ಷ್ಮೀ ದೇವರಿದೆ ಮನೆ ಹತ್ರ, ಸೊ ಅದಕ್ಕೆ ನಾವು ಪೂಜೆ ಮಾಡಿಸ್ಬೇಕು ಅಂತ ಸೀರೆ ಇಲ್ಲ ಬಳೆ ಎಲ್ಲ ಮತ್ತು ಅಭಿಷೇಕದ ಸಾಮಾನು ಏನೇನು ಬೇಕೋ ಅದಕ್ಕೆಲ್ಲ ತಯಾರಿ ಮಾಡಿಕೊಂಡು ಅಭಿಷೇಕ ಕೊಟ್ಟಿದ್ದು. ಸೊ ಶುಕ್ರವಾರ ಆಗಿದ್ದರಿಂದ ತುಂಬ ಜನ ಕೂಡ ಅಭಿಷೇಕಕ್ಕೆ ಮತ್ತು ಸೀರೆ ಎಲ್ಲ ತಂದುಕೊಟ್ಟಿದ್ರು. ಅಭಿಷೇಕದ ಸಾಮಾನಲ್ಲಿ ನಿಮಗೆ ಜೇನುತುಪ್ಪ ಇರುತ್ತೆ, ಕಲ್ಸಕ್ಕೆ ಮತ್ತು ಡ್ರೈ ಫ್ರೂಟ್ಸ್, ಕರ್ಪೂರ ಎಲ್ಲ ಇರುತ್ತೆ ಇನ್ನು ಬೇಕಾಗಿರೋದು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಶುಕ್ರವಾರ ಬೆಳಿಗ್ಗೆ ನಾವು ಹೋದು. ನಾವು ಹೋಗೋಷ್ಟರಲ್ಲಿ ಅಭಿಷೇಕ ಎಲ್ಲ ಮುಗಿಸಿದ್ರು. ಸೊ ದೇವ್ರಿಗೆಲ್ಲ ಡ್ರೆಸ್ ಮಾಡ್ತಾಯಿದ್ರು, ನೀಟಾಗಿ ಬಟ್ಟೆ ಎಲ್ಲ
ಕೂಡಿಸ್ತಾ ಇದ್ರು. ದೇವರಿಗೂ ಅಷ್ಟೇ, ತುಂಬ ಜನ ನಾನು ಆಲ್ರೆಡಿ ಹೇಳಿದ್ದಂಗೆ ಸೀರೆ ಅದಕ್ಕೆ ಏನೇನು ಅಲಂಕಾರಕ್ಕೆ ಬೇಕು ಎಲ್ಲ ತಂದುಕೊಟ್ರಿಂದ ಒಂದೇ ಸೀರೆ ಅವ್ರು ಉಡಿಸಿಲ್ಲ. ಅವ್ರೇನಂದ್ರು ಮೂರು ಸೀರೆ ಡಿಫ್ರೆಂಟ್ ಸೀರೆಸ್ನ ಅವರು ಬೇರೆ ಥರ ಡಿಸೈನ್ ಆಗಿ ನೀಟಾಗಿ ಉಡಿಸಿದ್ರು, ಯಾಕಂದರೆ ಎಲ್ರಿಗೂ ಖುಷಿಯಾಗಲಿ ಅಂತ, ಕೊಟ್ಟಿರೋರ್ಗೆ ಯಾರಿಗೂ ಬೇಜಾರಾಗಬಾರ್ದು ಅಂತ. ಆ ಸೀರೆ ಉಡಿಸಾದ್ಮೇಲೆ ಅದಕ್ಕೆ ಅವರೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅದ್ರ ಕೆಳಗಡೆ ಒಂದು ಚಿಕ್ಕ ಕಳಸ ಕೂಡ ಇರ್ತಾರೆ, ಸೊ ಅದನ್ನು ಇಟ್ಟು ಅದಕ್ಕೆ ಏನೇನು ಅವರು ಮಾಡ್ತಾರೆ ಎವ್ರಿ ಡೇ ಅದನ್ನು ಕೂಡ ಮಾಡಿದ್ರು. ಅದಕ್ಕೂ ಕೂಡ ಸೀರೆ ಉಡಿಸಿದ್ರು. ತುಂಬ ಜನ ಸೀರೆ ಕೊಟ್ಟಿದ್ದರಿಂದ ಅದಕ್ಕೆ ಎರಡು ಮೂರು ಸೀರೆ ಉಡಿಸಿ ಮತ್ತು ಬ್ಲೌಸ್ ಪೀಸಸ್ ಕೂಡ ಅದಕ್ಕೆ ಇಟ್ಟರು. ಅದು ಮೂರು ಸೀರೆ ಉಡಿಸಿದ್ರಿಂದ ಇಟ್ ವಾಸ್ ಕ್ವೈಟ್ ಚಾಲೆಂಜಿಂಗ್, ಸ್ವಲ್ಪ ಕಷ್ಟ ಆಗ್ತಿತ್ತು. ಅದು ಒಂದು ಕಡೆ ಟೈ ಮಾಡಿದ್ರೆ ಇನ್ನೊಂದು ಕಡೆ ಬಿಚ್ಚೋಗ್ತಿತ್ತು. ಸೊ ಅಷ್ಟು ಈಸಿ ಆಗಿರಲಿಲ್ಲ, ಬಟ್ ಸ್ಟಿಲ್ ಅವ್ರು ಹೆಂಗೋ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಅದಕ್ಕೆ ಅಲಂಕಾರಕ್ಕೆ ಜ್ಯುವೆಲ್ಸ್ ಏನೇನು ಬೇಕು ಅದಕ್ಕೆ ಎಲ್ಲ ಹಾಕಿದ್ರು. ಸೊ ಅವತ್ತು ಬೆಲ್ಲದ ಆಸ್ತಿ ಮಾಡೋಣ ಅಂತ ಫುಲ್ ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ನಾವು ಆಲ್ರೆಡಿ ದೇವಸ್ಥಾನದಲ್ಲಿ ತುಂಬ ಜನ ಕೂಡ ಇದ್ದರು. ಅವರು ನಿಂಬೆಣ್ಣೆ ದೀಪ ಆಗಿರ್ಬೋದು, ಬೆಲ್ಲದ ದೀಪ ಆಗಿರ್ಬೋದು ಎಲ್ಲ ಹಚ್ತಾ ಇದ್ರು. ನಾನು ನಮ್ಮಕ್ಕ ಹಿಂದಿನ ದಿನ ಹೇಗೆಲ್ಲ ಪೂಜೆ ಮಾಡಿದ್ರು ಅಂತ ನಾನು ನೋಡ್ಕೊಂಡಿದ್ದೆ. ಸೊ ನಾನು ಅದೇ ಥರ ಮಾಡೋಕ್ಕೆ ಟ್ರೈ ಮಾಡಿದೆ. ನಾನು ದಿಸ್ ಇಸ್ ದ ಫಸ್ಟ್ ಟೈಮ್ ನಾನು ಬೆಲ್ಲದ ಆರತಿ ಮಾಡಿದ್ದು. ಐ ರಿಯಲಿ ಎಂಜಾಯ್ಡ್ ಇಟ್. ಅದು ಹಚ್ಚದೆ ಎಂತಕ್ಕೆ ಅಂದ್ರೆ ಒಂದು ಪಾಸಿಟಿವಿಟಿ ಬರಲಿ ಎಲ್ಲರ ಮೈಂಡಲ್ಲಿ ಅಂತ. ಸೊ ನಾವು ಅದೇ ಮಾಡಲಷ್ಟು ನಮಗೂ ಖುಷಿ ಆಯಿತು. ಸೊ ನೆಕ್ಸ್ಟ್ ಅದು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆ ಮಾಡಿಸ್ತು. ಆ್ಯಂಡ್ ಈ ನವರಾತ್ರಿ ಅಂತೂ ತುಂಬ ಸ್ಪೆಷಲ್ ಆಗಿತ್ತು ನನಗೆ. ಯಾವ ಸಲೀನೂ ಇಷ್ಟೆಲ್ಲ ಚೆನ್ನಾಗಿ ಅಥವಾ ಇಷ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಆ ಸಲೂ ಮಾಡಿಲ್ಲ, ಸುಮ್ಮನೆ ಯಾವತ್ತೋ ಒಂದಿನ ಹೋಗಿ ಬರ್ತಿದ್ದು. ಸೊ ಈ ಸಲ ತುಂಬ ಲೈಕ್ ಪಾಸಿಟಿವ್ ವೈಬ್ಸ್ ಇತ್ತು. ನೀವು ಅಷ್ಟೇ ಇಫ್ ಯು ಆರ್ ಫೀಲಿಂಗ್ ಲೋ, ನಿಮ್ಗೆ ಏನಾದ್ರು ತುಂಬ ಬೇಜಾರಾಗ್ತಿದೆ ಅಂದರೆ ಯು ಕ್ಯಾನ್ ಗೋ ಟು ಟೆಂಪಲ್. ನೀವು ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಬಂದ್ರೆ ಆ ಎನ್ವಿರಾನ್ಮೆಂಟ್ ನಿಮಗೆ ಮೈಂಡ್ ಸೆಟ್ನ ಚೇಂಜ್ ಮಾಡುತ್ತೆ. ದಟ್ ಸೈಲೆನ್ಸ್ ಆಗಿರ್ಬೋದು ಆ್ಯಂಡ್ ದೇವ್ರಿಗೆ ಅಲಂಕಾರ ನೋಡ್ತಿದ್ರೆ ಅಲ್ಲಿ ಮೈಂಡ್ ಸೆಟ್ನ ಚೇಂಜ್ ಮಾಡುತ್ತೆ. ಸೊ ನಿಮ್ಗೇನಾದ್ರು ಆ ಥರ ಅನಿಸಿದ್ರೆ ಸೊ ನೀವು ಹೋಗಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸೊ ವರ್ಲ್ಡಲ್ಲಾಗಿರ್ಬೋದು ಅಥವಾ ಜನರು ಮನಸ್ಸಿಂದಾಗಿರ್ಬೋದು ಯಾವುದೇ ಥರ ನೆಗೆಟಿವ್ ವೈಬ್ಸ್ ಇತ್ತೆ ಎಲ್ಲ ಹೋಗಲಿ, ಎಲ್ಲ ಗುಡ್ ವೈಬ್ಸ್ ಬರಲಿ ಅಂತ ಹೇಳ್ತಾ ನಾನು ಪ್ರೇ ಮಾಡಿದೆ. ನಿಮಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ಮತ್ತು ನಂದು ಲಾಸ್ಟ್ ವಿಡಿಯೋನಲ್ಲಿ ನಾನು 9 ದಿನಗಳ ದೇವ್ರಿಗೆ ಯಾವ್ಯಾವ ಥರ ಅಲಂಕಾರ ಮಾಡಿದ್ರು ಎಲ್ಲ ತೋರಿಸಿದ್ದೀನಿ. ಸೊ ನೀವು ಬೇಕಾದ್ರೆ ಆ ವಿಡಿಯೋನ ವಾಚ್ ಮಾಡಿ ಕಂಪ್ಲೀಟಾಗಿ, ತುಂಬ ಚೆನ್ನಾಗಿ ಬಂದಿದೆ. ಬೆಳಗ್ಗೆಗಿಂತ ತುಂಬ ಸಂಜೆ ತುಂಬ ಜನ ಬರ್ತಿದ್ರು ದೇವಸ್ಥಾನಕ್ಕೆ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ ಆಲ್ರೆಡಿ. ಮತ್ತು ಫಸ್ಟ್ ದೇವಸ್ಥಾನದ್ದು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಶೇರ್ ಮಾಡ್ತೀನಿ, ನೀವು ಬೇಕಾದ್ರೆ ಹೋಗಿ ವಿಸಿಟ್ ಮಾಡ್ಬೋದು. ವಿಜಯದಶಮಿ ದಿನ ಸಂಜೆ ಹೋಗಿ ಬನ್ನಿ ಮರಕ್ಕೆ ಪೂಜೆ ಮಾಡ್ಕೊಂಡು ಬಂದು. ಸೊ ಇದಾಗಿತ್ತು ನಮ್ಮ ನವರಾತ್ರಿ ಪೂಜೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಯಾವುದೇ ನ್ಯೂ ವಿಡಿಯೋಸ್ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಂಟಿಲ್ ದೆನ್ ಟೇಕ್ ಕೇರ್, ಥ್ಯಾಂಕ್ಸ್ ಫಾರ್ ವಾಚಿಂಗ್, ಬಾಯ್.